சகோதரரே சகோதரியரே இன்லேண்ட் பிசினஸ் பார்க் ஒரு தொட்ட மகத்வத யோஜனை இந்தின தின ಈ ಬಿಸ್ನೆಸ್ ಪಾರ್ಕ್ ಅನ್ನು ಶಂಕುಸ್ಥಾಪನೆಯ ಮೂಲಕ ಕೆಲಸವನ್ನು ಆರಂಭಿಸುವ ಈ ಸಂದರ್ಭದಲ್ಲಿ ಸರ್ವ ಧರ್ಮದ ಗುರುಗಳು ಇಲ್ಲಿಗೆ ಬಂದು ಆಶೀರ್ವಚನ ಮಾಡಿರ್ತಾರೆ ಖಂಡಿತವಾಗಿಯೂ ಭಗವಂತನ ಆಶೀರ್ವಾದವಿದ್ದರೆ ನಮ್ಮ ಜೀವನ ಅರ್ಥಭರಿತ ಬೈಬಲ್ನಲ್ಲಿ ಒಂದು ಮಾತಿದೆ ಭಗವಂತ ಮನೆ ಕಟ್ಟದಿದ್ದರೆ ನಾವಂತೂ ಶ್ರಮಿಸುವುದು ವ್ಯರ್ಥ ಆದುದರಿಂದ ಇಂದಿನ ದಿನ ಭಗವಂತನ ಆಶೀರ್ವಾದವನ್ನು ಯಾಚಿಸಿ ನಮ್ಮ ಬಾಳು ಬೆಳಗಲೆಂದು ನಾವು ಹಾರೈಸುವುದು ಭಗವಂತನಲ್ಲಿ ಪ್ರಾರ್ಥಿಸುವುದು ಖಂಡಿತವಾಗಿಯೂ ಅರ್ಥಭರಿತವಾಗಿದೆ ಉದ್ದಕ್ಕೆ ನಾನು ಪ್ರಾರ್ಥನೆ ಮಾಡಲು ಹೋಗುವುದಿಲ್ಲ ಬದಲಾಗಿ ದೇವರ ಆಶೀರ್ವಾದದ ಪ್ರಾರ್ಥನೆಯನ್ನೇ ಈಗ ಮಾಡಲು ಇಚ್ಛಿಸುತ್ತೇನೆ ಪರಮ ತಂದೆಯೇ ನಿಮ್ಮ ಕುಮಾರರ ಮೂಲಕ ಸಕಲವನ್ನು ಆಶೀರ್ವದಿಸಿ ಸೃಷ್ಟಿಸಿದ ನೀವು ಅವರು ನಮ್ಮ ಬದುಕಿನ ಅಸ್ತಿವಾರವನ್ನಾಗಿ ಮಾಡಿದ್ದೀರಿ ಈ ಕಟ್ಟಡಕ್ಕೆ ಅಸ್ತಿವಾರವನ್ನು ಹಾಕುತ್ತಿರುವ ಈ ಸಂದರ್ಭದಲ್ಲಿ ನಮ್ಮನ್ನು ಮತ್ತು ನಾವು ಪ್ರಾರಂಭಿಸಲಿರುವ ಈ ಕಟ್ಟಡವನ್ನು ಪವಿತ್ರಾತ್ಮರ ಪ್ರೇರಣೆಯಿಂದ ಬೆಳಗಿಸಿರಿ ಹಾಗೂ ಆಶೀರ್ವದಿಸಿರಿ ನಿಮ್ಮ ನಾಮದಲ್ಲಿ ಒಟ್ಟುಗೂಡಿ ಪ್ರಾರ್ಥಿಸುತ್ತಿರುವ ನಮ್ಮೊಂದಿಗೆ ನೀವಿದ್ದು ಇಂದು ಪ್ರಾರಂಭವಾಗುವ ಈ ಕಟ್ಟಡದ ಕೆಲಸವನ್ನು ಮುಗಿಸುವವರೆಗೆ ನಮ್ಮ ಕಾರ್ಯವನ್ನು ಸಫಲಗೊಳಿಸಲೆಂದು ನಿಮ್ಮಲ್ಲಿ ನಾವು ಪ್ರಾರ್ಥಿಸುತ್ತೇವೆ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ ಆಮೆನ್ ಪರಲೋಕದಲ್ಲಿರುವ ನಮ್ಮ ತಂದೆಯೇ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲು ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಶ್ರಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ ಆಮೆನ್ ಮಿಸ್ಟರ್ ಶಿರಾಜ್ ಅಹಮದ್ ಇಸ್ ವೆರಿ ವೆಲ್ ನೋನ್ ಟು ಮೀ ಫಾರ್ ದ ಪಾಸ್ಟ್ 10-11 ಇಯರ್ಸ್ ಅಂಡ್ ಐ ಹ್ಯಾವ್ ಸೀನ್ ಯುವರ್ ಕ್ವಾಲಿಟಿ ವರ್ಕ್ ಎವ್ರಿವೇರ್ ಅಂಡ್ ಐ ಬಿಲೀವ್ Your success is because of your good quality work. And that makes a very big difference. And that is what we expect from you as this beautiful business venture is taking place. On behalf of everybody gathered here, I wish you the very best and seek God's blessings on you and on the entire venture. God bless and all the best. Thank you. Thank you, Reverend Father. Thank you so much for your love. For your blessings and your thoughts. Ladies and gentlemen, but I'd like to say victory is not the property of brilliance, but it's the crown for those who bore themselves for hard work and dedication. And that is an example, Mr. Siraj Ahmed, present here. Now the time, ladies and gentlemen, I request everybody present here to please proceed towards the breakfast, which we have been arranged here. It would be a fine breakfast. But in a poor Nama, Pinner request Matandle, Kudan Sirti. चाय कॉफी वगैरह ब्रेकफास्ट फॉर रेडी एंड लंच एंड द प्लान से और क्या करना चाहेंगे आप आगे बढ़कर दिस वुड बी अ इंस्पिरेशन एंड अ मोटिवेशन फॉर द पीपल प्रेजेंट हियर हियर वी नीना जी वेल मिसेस एंड मिस्टर नीना शेट्टी विल बी ऑफरिंग समथिंग गोल्ड Please put your hands together. Vote once again. The first customer, the first buyer in Business Park. अगर आपको बुरा ना लगे पर जोरदार तालियां हो जाए क्योंकि यही तो कुछ दे सकते हैं आज के दिन में ज्यादा कुछ नहीं मांगेंगे आपका प्यार आपका दुलार आपकी तालियों की गड़गड़ाहट ये आपका प्यार है आपका आशीर्वाद है एंड यस वी डू हैव गॉट मिस्टर एंड मिसेस नीना शेट्टी Doing the honors to Mr. Siraj Ahmed, Mr. Wahaj Ahmed, as well as Mr. Mehraj Ahmed. Well, yeah. एक बार अनाउंस कर दिए, फिर से बताएंगे टिफिन.
First of all, thank you so much to the anchor. I'm sorry, I'm not Sahil. Yes, thank you so much, Mr. Sahil, for such wonderful words. And as he has started and praised us with shairies, even I would like to start with shairies. कौन कहता है कि मुलाकात नहीं होती, मुलाकात तो होती है मगर बात नहीं होती. तो ये बात है इनलैंड बिल्डर्स में, मिस्टर सिराज अहमद में. और इसी बात की वजह से हम मुंबई से स्पेशली यहाँ पर इन्वेस्ट करने आए हैं. उनमें भी बड़ी बात है, बड़ी बखूबी है, उनके सुपुत्र हैं दोनों. और ये हमारा सौभाग्य है इनलैंड बिजनेस पार्क के साथ जुड़ना. हमारा सौभाग्य है ये भूमि पूजन में हम शामिल हुए, हमें ये मौका मिला. मैं और मेरे पति मिस्टर पंकज शेट्टी, हम दोनों मुंबई से स्पेशली इनके इनविटेशन और इनकी खूब आग्रह की वजह से यहाँ पर आए हैं. आप सबको मिले, भूमि पूजन बहुत अच्छे से संपन्न हुआ. जैसे कि आप सब जानते हैं, इनलैंड बिजनेस पार्क बहुत सुंदर, बहुत अच्छी, बहुत वेल नोन प्लेस, हैपनिंग प्लेस बिजाई स्थित है. और उम्मीद करती हूँ कि सर के साथ साथ हम सभी इसी तरह से शरीक होकर सक्सेसफुल हो जाएंगे. बहुत बहुत धन्यवाद. थैंक यू सो मच. विश यू ऑल द बेस्ट. आप सभी को शुभकामनाएं. प्रणाम. देख के करना मेरे दोस्त, क्योंकि हर दोस्त हर बिल्डर इनलाइन सिराज जैसा नहीं होता. आई वुड लाइक टू एड इन टू दिस, क्यों बनू मैं किसी और के जैसा जब जमाने में मुझसा कोई और नहीं. सो देर इज नो वन एक्सेप्ट मिस्टर सिराज अहमद एंड इनलैंड बिल्डर्स, इनके जैसा मैंगलोर में और कोई नहीं. Yes, thank you so much, madam. And yes, it's a pleasure and privilege to welcome our MLA sahab of Mangalore. It's Vedavas Kamath. Ladies and gentlemen, could you please put your hands together? Please welcome Mr. Vedavas Kamath on the stage. Our most beloved MLA. So we have a special thanks for him for attending this small function. And thank you very much, sir. You, in your busy schedule, you have come here to attend our inauguration ceremony. Thank you. ಸರ್, ಮತ್ತೊಂದು ವಿಷಯ ಏನಂದ್ರೆ, ಇವತ್ತಿನ ಈ ಕಾರ್ಯಕ್ರಮದ ತಾವು ಬಂದಿದ್ದೀರಾ, ನಿಮ್ಗೆ ಅಂತ ಹೇಳುವಂತ ಮಾತು ಏನಂದ್ರೆ, ಹೇಳಿದ ಬಿಲವೆಡ್ ಅಂತ, ಅದು ಹೌದೇ ನಾವ್ ಎಳೆಯರು ನಾವು ಗೆಳೆಯರು ಅದೇ ಹೂವಿನ ಹಂದರಂತ ಕೇಳಿದಿರ. ಅದಕ್ಕೆ ಇವತ್ತಿನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಏನಂದ್ರೆ, ಸ್ನೇಹ ಎಂಬ ಸಾಗರದಲ್ಲಿ ಈಜುತ್ತಿರುವ ಪುಟ್ಟ ಮೀನು ನಾನು, ಸ್ನೇಹ ಎಂಬ ಸಾಗರದಲ್ಲಿ ಈಜುತ್ತಿರುವ ಪುಟ್ಟ ಮೀನು ನಾನು, ಅದೇ ಸಾಗರದಲ್ಲಿ ನಮ್ಮ ಮಂಗಳೂರಿಗೆ ಸಿಕ್ಕದಂತ ಮುತ್ತು ವೇದಭಾಸ್ ಕಾಮತ್ ಅವರು. ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಅಂಡ್ ರಿಕ್ವೆಸ್ಟ್ ಮಿಸ್ಟರ್ ಸಿರಾಜ್ ಅಹಮದ್ ಟು ಪ್ಲೀಸ್ ಹ್ಯಾಂಡ್ ಓವರ್ ದಿಸ್ ಬ್ರೋಷರ್. ಅಂಡ್ ರಿಕ್ವೆಸ್ಟ್ ಯು ಟು ಪ್ಲೀಸ್ Mr. Ajit Malari, sir. Mr. Sudhir Shetty, could you please come on the stage, sir? It's once again a kind request. Mr. Mehraj, Mr. Vahaj, Mr. Pankaj Chanda. And I think so, we have JP Shetty, Mr. JP, sir. And I welcome Reverend Father. We have got Father J.B. Saldana. We welcome you, Father. हमारे खुश होने से कुछ नहीं हो सकता दोस्तों, कि हमारे खुश होने से कुछ नहीं हो सकता, जब तक भगवान ना चाहे आदमी से कुछ नहीं हो सकता. तो इसलिए कि पूरी तरीके के साथ अमर अकबर एंटोनी इस तरीके से याद करते हैं. नाउ इज द टाइम वेयर रेवरेंड फादर जेबी सल्डाना सर, वेयर आई रिक्वेस्ट यू टू शावर द ब्लेसिंग्स. एंड जस्ट बिफोर दैट वी हैव गॉट अ फ्यू वर्ड्स फ्रॉम वेदवास कामत सर. ಮಂಗಳೂರಿನ ಪ್ರತಿಷ್ಠಿತ ಗ್ರೂಪ್ ಆದ ಇನ್ಲ್ಯಾಂಡ್ ಗ್ರೂಪ್ನ ಸಿರಾಜ್ ಅವರ ನೇತೃತ್ವದಲ್ಲಿ ಮಂಗಳೂರಿಗೆ ಒಂದು ಹೊಸ ಕಳೆಯನ್ನು ತರುವಂಥ ಕೆಲಸ ಕಾರ್ಯಗಳು ಇವತ್ತು ಇನ್ಲ್ಯಾಂಡ್ ಗ್ರೂಪ್ನಿಂದ ಆಗ್ತಾ ಇದೆ. ಮಂಗಳೂರಿನ ಈ ಒಂದು ವಿಜಯ್ ಪ್ರಮುಖ ರಸ್ತೆಯಲ್ಲಿ ಬಹಳ ಒಳ್ಳೆಯ ಆಧುನಿಕ ತಂತ್ರಜ್ಞಾನವನ್ನು ಹೊಂದಿಕೊಂಡು ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನು ಮಂಗಳೂರಿಗೆ
लोक पार्क लोकार्पण मुंदिन दिन अदर गुद्दली पूजे संदर्भदल्ली निर्वहिसिदंत नम्म गौरवान्वित बंटरयान नाडवर संघ गौरवाध्यक्ष अजित मालाडी अवरे अदे रीति सुधीर शेट्टी अवरे गौरवान्वित सुधीर शेट्टी अवरे सेरिदंत एल्ल गौरवान्वित बंधुगळे सीराज अवर आत्मीय मित्र वर्गदवरे मंगळूरिन ई हिंदे ई जाग नावु ममामी अंत हेळुवंतद्दे गुर्तिसुत्ते ನನಗೆ ಅವರು ಫೋನ್ ಮಾಡುವಾಗ ಹೇಳಿದ್ರು ವಿಜಯ್ ಮೇನ್ ರೋಡ್ ಅಲ್ಲಿ ಅಂತ ಹೇಳಿದ್ರು ಓಲ್ಪ ಓಲ್ಡ್ ಮಾಮಮಿಯ ಅಂತ ಹೇಳಿದ್ರು ಹಾಗಾಗಿ ಈ ಜಾಗ ಗೊತ್ತಿಲ್ಲದಂತ ವ್ಯಕ್ತಿಗಳಿಲ್ಲ ಹಾಗಾಗಿ ಇದೊಂದು ಇನ್ನಷ್ಟು ಅವರಿಗೆ ಒಂದು ಲ್ಯಾಂಡ್ ಮಾರ್ಕ್ ಗೆ ಬಹಳ ದೊಡ್ಡ ಪೂರಕವಾದ ವಾತಾವರಣವನ್ನ ತರ್ತಾ ಇದೆ ಅಂತ ಹೇಳೋಂತ ನಾನು ಭಾವಿಸ್ತಾ ಇದ್ದೇನೆ ಅದರೊಂದಿಗೆ ಬಹಳ ಒಳ್ಳೆಯ ರೀತಿಯ ಡಿಸೈನ್ ಅನ್ನು ಹೊಂದಿ ಮುಂಬಯಿ ಅಂತ ಶ್ರೇಷ್ಠ ಇಂಜಿನಿಯರ್ ಗಳು ಮತ್ತು ಇನ್ನಿತರ ಆರ್ಕಿಟೆಕ್ಟ್ ಅನ್ನು ಸೇರ್ಕೊಂಡು ಇಲ್ಲಿ ಮಂಗಳೂರಿನಲ್ಲಿ ಒಂದು ಒಳ್ಳೆಯ ಮಾದರಿಯ ಒಂದು ಸುಸಜ್ಜಿತವಾದ ವಾಣಿಜ್ಯ ಸಂಕೀರ್ಣವನ್ನ ಕೊಡ್ತಾ ಇದ್ದೀರಿ ಹಾಗಾಗಿ ಈ ವಾಣಿಜ್ಯ ಸಂಕೀರ್ಣ ಬಹಳ ಅತಿ ಶೀಘ್ರದಲ್ಲಿ ಮಂಗಳೂರಿನ ಜನತೆಯ ಕೈ ಸೇರ್ಕೊಳ್ಳಿ ಅದರ ಮುಖಾಂತರ ಯಾರೆಲ್ಲ ಇಲ್ಲಿ ವ್ಯಾಪಾರಸ್ಥರು ವಾಣಿಜ್ಯ ಕಟ್ಟಡದಲ್ಲಿ ಬರ್ತಾರೆ ಅವರಿಗೆಲ್ಲರಿಗೂ ಭಗವಂತ ಒಳ್ಳೆಯ ವ್ಯಾಪಾರ ಉದ್ಯಮಿ ಆಗುವ ರೀತಿಯಲ್ಲಿ ಅವರಿಗೆ ಭಗವಂತ ಕೈ ಜೋಡಿಸಲಿ ಅದರ ಮುಖಾಂತರ ಸಿರಾಜ್ ಅವರಿಗೆ ಬಹಳ ದೊಡ್ಡ ರೀತಿಯ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಹೇಳುವಂತದ್ದು ನಾನು ಈ ಸಂದರ್ಭದಲ್ಲಿ ಒಂದು ವಿಶೇಷವಾದ ಪ್ರಾರ್ಥನೆಯನ್ನ ಮಾಡುತ್ತೇನೆ ಬೆಳೆಯುತ್ತಿರುವಂತ ಮಂಗಳೂರಿಗೆ ಈ ರೀತಿಯ ವಾಣಿಜ್ಯ ಸಂಕೀರ್ಣ ಬಹಳ ಅಗತ್ಯ ಇದೆ ಅದನ್ನ ಮನದಂಡು ಇವರು ಇವತ್ತು ಮಾಡ್ತಾ ಇದ್ದಾರೆ ಹಾಗಾಗಿ ಅವರ ಕುಟುಂಬಸ್ಥರ ಈ ಒಂದು ಪ್ರಾಜೆಕ್ಟ್ ಬಹಳ ಯಶಸ್ಸಿನಲ್ಲಿ ಕೂಡಿ ಬರಲಿ ಅಂತ ಹೇಳುವಂತ ಹಾರೈಕೆಯನ್ನ ಮಾಡ್ತಾ ಕೊನೆಯದಾಗಿ ಅವರು ಮಾತನಾಡಿದಂತ ಅಮ್ಮ ಯಾರಂತ ನಾನು ನೋಡಿಲ್ಲ ಆದರೆ ಮಾತನಾಡುವಂತ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿದ್ದೇನೆ ಅವರು ಮಾತಾಡಿದ ಭಾವನೆಗಳಲ್ಲಿ ಬಹಳಷ್ಟು ಒಂದು ಹೃದಯಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಅವರ ಸಿರಾಜ್ ಅಹಮದ್ ಮತ್ತು ಇನ್ಲ್ಯಾಂಡ್ ಗ್ರೂಪ್ ಅನ್ನು ಅವರು ಹೊಗಳಿದ್ದಾರೆ ಕೊಂಡಾಡಿದ್ದಾರೆ ಹಾಗಾಗಿ ಇವರು ಆ ಅರ್ಹತೆಯನ್ನು ಹೊಂದಿದ್ದಾರೆ ಅಂತ ಹೇಳುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಉಲ್ಲೇಖವನ್ನು ಮಾಡ್ತಾ ಈ ಬಿಸ್ನೆಸ್ ಪಾರ್ಕ್ ಮಂಗಳೂರಿನಲ್ಲಿ ಕೂಡಲೇ ಬೆಳಗಿ ಬರಲಿ ಅದರೊಂದಿಗೆ ಎಲ್ಲ ಮಂಗಳೂರಿನ ಜನತೆಗೆ ಇದರಿಂದ ಒಂದು ಒಳ್ಳೆಯ ಉತ್ತಮ ಬಿಸ್ನೆಸ್ ಕಾಂಪ್ಲೆಕ್ಸ್ಗಳಾಗಲಿ ಅಂತ ಹೇಳುವಂಥದ್ದು ಹೇಳ್ತಾ ಮಂಗಳೂರು ಬೆಳೆಯುತ್ತಿರುವಂಥ ಸಂದರ್ಭದಲ್ಲಿ ಸ್ಮಾರ್ಟ್ ಸಿಟಿ ಆಗ್ತಿರುವಂಥ ಸಂದರ್ಭದಲ್ಲಿ ಈ ರೀತಿಯ ಕಟ್ಟಡಗಳು ಇನ್ನಷ್ಟು ಮಂಗಳೂರಿನ ಪ್ರತಿಷ್ಠೆಯನ್ನು ಹೆಚ್ಚಿಸುವಂಥ ಕೆಲಸ ಆಗ್ತದೆ ಅದಕ್ಕಾಗಿ ತಮಗೆ ನಾನು ಶುಭಕಾಮನೆಗಳನ್ನು ಹೇಳ್ತಾ ನಮ್ಮೆಲ್ಲ ಬಂಧು ಮಿತ್ರರಿಗೆ ಕೂಡ ಶುಭಕಾಮನೆಗಳನ್ನು ಹೇಳ್ತಾ ಬರುವಾಗ ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಯಾಚಿಸ್ತೇನೆ ಯಾಕಂದರೆ ಚರ್ಚಿನ ಫಾದರ್ ಅವರು ಇದ್ದಾರೆ ಇಲ್ಲಿ ಅವರು ಕಾಯ್ತಾ ಇದ್ದರು ಹಾಗಾಗಿ ಎಲ್ಲರಿಗೂ ನಾನು ಕ್ಷಮೆಯನ್ನು ಯಾಚಿಸ್ತೇನೆ ಮತ್ತು ಎಲ್ಲರಿಗೂ ಶುಭ ಹಾರೈಕೆಯನ್ನು ಕೊಡ್ತೇನೆ ಕರೆ ಗಂಗಣಂ ಸರ್ವಾಂಗೇ ಹರಿಜನ ಮಂಡಳಿ ಗೋಪತ್ರಿ ಪರಿವೇಶ ದೋಜತೆ ಗೋಪಾಲ
सर आ गए अजय ना बोले सुधीर अन्ना सर वाला भी तो
अजिता चूर मुदे सर सुधा तुम बल यहाँ वै प्रतिष्ठा सूक्त तत्प्रतिष्ठित मैं वाचा श्रोतव्य तस्मादुषम लगते ग्रहानेवी नानादिगमशी ग्रहाय पुनः प्रतिष्ठा Thank you.